ಪುನರ್ಪುಳಿ, ಬಿರಿಂಡ, ಕೋಕಮ್, ಮುರುಗನ ಹುಳಿ ಎಂದೆಲ್ಲ ಕರೆಯಲ್ಪಡುವ ಈ ಹಣ್ಣು ಹುಳಿ ಸಿಹಿ ರುಚಿಯನ್ನು ಹೊಂದಿರುತ್ತದೆ. ಔಷಧೀಯ ಗುಣವನ್ನು ಹೊಂದಿರುವ ಇದನ್ನು ಅಡಿಗೆಯಲ್ಲೂ ವಿಶೇಷವಾಗಿ ಬಳಸಲಾಗುತ್ತದೆ. ಪುನರ್ಪುಳಿ ಸೇವನೆ ಜೀರ್ಣಶಕ್ತಿಯನ್ನು ವೃದ್ಧಿಸುತ್ತದೆ, ಪಿತ್ತಕೋಶದ ಕಲ್ಲು ಮತ್ತು ಇತರ ಪಿತ್ತ ಸಂಬಂಧಿ ತೊಂದರೆಗಳನ್ನು ನಿವಾರಿಸುತ್ತದೆಯಂತೆ. ತಲೆನೋವಿಗೆ, ಆಮಶಂಕೆಗೆ, ಬೊಜ್ಜು ನಿವಾರಣೆಗೆ, ಸಕ್ಕರೆ ಕಾಯಿಲೆ ಇತ್ಯಾದಿಗಳಿಗೆ ಬಹಳಷ್ಟು ಜನ ಪರಿಹಾರ ಕಂಡುಕೊಂಡಿದ್ದಾರಂತೆ. ಪ್ರಕೃತಿ ಸಹಜವಾಗಿ ದೊರಕುವಂತಹ ಈ ಪುನರ್ಪುಳಿಯ ಶರಬತ್ತು ಕೃತಕವಾದ ಸಿದ್ಧ ಶರಬತ್ತುಗಳಿಗಿಂತ ಉತ್ತಮವಾದದ್ದು. ಪುನರ್ಪುಳಿ ಶರಬತ್ತು ದಾಹವಾದಾಗ ಉತ್ತಮ ಟಾನಿಕ್ನಂತೆ ಚೈತನ್ಯ ನೀಡುತ್ತದೆ. ಪುನರ್ಪುಳಿ ಹಣ್ಣಿನ ಸಿಪ್ಪೆಯನ್ನು ಬಿಸಿಲಲ್ಲಿ ಒಣಗಿಸಿಟ್ಟುಕೊಂಡರೆ ವರ್ಷವಿಡೀ ಬೇಕಾದಾಗ ಶರಬತ್ತು ಮಾಡಿಕೊಳ್ಳಬಹುದು. ಬಿಸಿಲಲ್ಲಿ ಒಣಗಿಸಿಟ್ಟ ಪುನರ್ಪುಳಿ ಸಿಪ್ಪೆ ಮಾರ್ಕೆಟ್ನಲ್ಲೂ ಸಿಗುತ್ತವೆ. ಒಣ ಪುನರ್ಪುಳಿ ಸಿಪ್ಪೆಯನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಅದನ್ನು ಮುಚ್ಚಿಟ್ಟು ಕನಿಷ್ಠ 1 ಗಂಟೆ ಬಿಟ್ಟಾಗ ಅದರ ಹುಳಿ ಮತ್ತು ಕೆಂಪು ಬಣ್ಣ ಬಿಟ್ಟುಕೊಳ್ಳುತ್ತದೆ. ಬೆಳಗ್ಗೆ ಬಳಸಬೇಕಾದರೆ ರಾತ್ರಿ ನೀರಿನಲ್ಲಿ ಹಾಕಿಟ್ಟು ಮುಚ್ಚಿ ಇಟ್ಟುಕೊಳ್ಳಲೂಬಹುದು. ಇದೀಗ ಆಕರ್ಷಕವಾದ ಕೆಂಪು ಬಣ್ಣವು ಹುಳಿ ಅಂಶವು ಚೆನ್ನಾಗಿ ಬಿಟ್ಟುಕೊಂಡಿದೆ. ಹೀಗೆ ಮಾಡಿಟ್ಟುಕೊಂಡ ಪುನರ್ಪುಳಿ ನೀರನ್ನು 8-10 ಗಂಟೆಯಷ್ಟು ಸಾದಾ ವಾತಾವರಣದಲ್ಲಿಯೇ ಇಡಬಹುದು. ಆನಂತರ 2-3 ದಿವಸ ಫ್ರಿಜ್ಜಿನಲ್ಲಿ ಇಟ್ಟೂ ಕೂಡ ಬೇಕಾದಾಗ ಬಳಸಲೂಬಹುದು. ಒಮ್ಮೆ ಹಾಕಿಟ್ಟ ನೀರನ್ನು ಬಳಸಿ ಆದ ಮೇಲೆ ಪುನಃ ಸ್ವಲ್ಪ ನೀರು ಅದಕ್ಕೆ ಸೇರಿಸಿದಾಗ ಸಿಗುವ ತಿಳಿಯಾದ ಪುನರ್ಪುಳಿ ನೀರು ಕೂಡ ಬಳಸುವಂತಿರುತ್ತದೆ. ಪುನರ್ಪುಳಿಯ ಸಕ್ಕರೆ ಶರಬತ್ತು. ಪುನರ್ಪುಳಿ ನೀರನ್ನು ಹೀಗೆ ಸಿದ್ಧಪಡಿಸಿರಬೇಕು. ಇಷ್ಟವಿದ್ದಲ್ಲಿ ಕಾಮಕಸ್ತೂರಿ ಬೀಜಗಳನ್ನು ಬಳಸಬಹುದು. ಈ ಬೀಜಗಳಿಗೆ ನೀರು ಹಾಕಿ 5-10 ನಿಮಿಷ ನೆನೆಯಲು ಬಿಡಬೇಕು. ನೆನೆದ ಕಾಮಕಸ್ತೂರಿ ಬೀಜಗಳು ಉಬ್ಬಿಕೊಂಡು ಮೃದುವಾಗಿರುತ್ತವೆ. ಇದರ ಸೇವನೆ ದೇಹಕ್ಕೆ ಬಹಳ ತಂಪನ್ನು ಕೊಡುತ್ತದೆಯಂತೆ. ಶರಬತ್ತು ಮಾಡಲು ಅಗತ್ಯಕ್ಕೆ ತಕ್ಕ ಒಂದು ಪಾತ್ರೆಯನ್ನು ತೆಗೆದುಕೊಂಡು ಪುನರ್ಪುಳಿಯ ಗುಣಕ್ಕೆ ಅನುಗುಣವಾಗಿ ಮತ್ತು ಅವರವರ ಅಗತ್ಯಕ್ಕೆ ತಕ್ಕಷ್ಟು ಪುನರ್ಪುಳಿ ನೀರನ್ನು ಹಾಕಬೇಕು. ಹುಳಿಗೆ ಅನುಗುಣವಾಗಿ ನೀರನ್ನು ಸೇರಿಸಬೇಕು. ಅವರವರ ರುಚಿಗೆ ಅನುಸಾರವಾಗಿ ಸಕ್ಕರೆ ಹುಡಿ ಅಥವಾ ಸಕ್ಕರೆಯನ್ನು ಹಾಕಿಕೊಳ್ಳಬೇಕು. ಸ್ವಲ್ಪ ಉಪ್ಪು ಹಾಕಿ, ಕೆಲವರು ಶರಬತ್ತಿಗೆ ಉಪ್ಪನ್ನು ಹಾಕಿದರೆ ಇಷ್ಟಪಡುವುದಿಲ್ಲ, ಹಾಗಾಗಿ ಬೇಕಿದ್ದವರು ಸೇರಿಸಿಕೊಳ್ಳಬಹುದು. ಸೈಂದುಪ್ಪು ಅಥವಾ ಬ್ಲ್ಯಾಕ್ ಸಾಲ್ಟ್ ಅದನ್ನು ಇಷ್ಟಪಡುವವರು ಸೇರಿಸಿಕೊಳ್ಳಬಹುದು. ಜಾಸ್ತಿ ಬಿಸಿಲ ತಾಪ ಇರುವಾಗ ದೇಹದ ಲವಣಾಂಶಗಳು ಬೇಗನೆ ಕಡಿಮೆಯಾಗುತ್ತವೆ. ಆಗ ಉಪ್ಪು ಸೇರಿಸಿದ ಇಂತಹ ಪಾನೀಯಗಳನ್ನು ಕುಡಿಯುವುದು ಹಿತಕರವಾಗಿರುತ್ತದೆ. ಚೆನ್ನಾಗಿ ಮಿಶ್ರ ಮಾಡಿದರೆ ಶರಬತ್ತು ಸಿದ್ಧವಾಯಿತು. ಮಂಜುಗಡ್ಡೆ ತುಂಡುಗಳನ್ನು ಹಾಕಿ ಶರಬತ್ತನ್ನು ಕುಡಿಯಲು ಕೊಡಿ. ನೆನೆದ ಕಾಮಕಸ್ತೂರಿ ಬೀಜಗಳನ್ನು ಸೇರಿಸಿಕೊಳ್ಳಿ. ಪುನರ್ಪುಳಿಯ ಸಕ್ಕರೆ ಹಾಕಿದ ಶರಬತ್ತು, ಪುನರ್ಪುಳಿ ಬೆಲ್ಲ ಶರಬತ್ತು. ಒಂದು ಬ್ಲೆಂಡರ್ ಜಾರ್ ತೆಗೆದುಕೊಂಡು ಸಿದ್ಧಪಡಿಸಿಟ್ಟ ಪುನರ್ಪುಳಿ ನೀರನ್ನು ಹಾಕಿಕೊಳ್ಳಿ. ಅಗತ್ಯವಾದಷ್ಟು ನೀರನ್ನು ಸೇರಿಸಿ. ಸಿಹಿ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹುಡಿ ಮಾಡಿ ಹಾಕಿಕೊಳ್ಳಿ. ಇಲ್ಲಿ ರಾಸಾಯನಿಕ ಮುಕ್ತವಾದ ಹರಳಾದ
ಜೋನಿ ಬೆಲ್ಲವನ್ನು ಬಳಸಿದ್ದೇನೆ. ಸ್ವಲ್ಪ ಉಪ್ಪನ್ನು ಸೇರಿಸಿ ಕತ್ತರಿಸಿದ ಶುಂಠಿ ಚೂರುಗಳನ್ನು ಹಾಕಿಕೊಳ್ಳಿ. ಬೆಲ್ಲ ಕರಗಿ ಶುಂಠಿಯ ಪರಿಮಳ ಬರುವ ಹಾಗೆ ಬ್ಲೆಂಡ್ ಮಾಡಿ. ಮಂಜುಗಡ್ಡೆ ತುಂಡುಗಳನ್ನು ಹಾಕಿ ನೊರೆ ನೊರೆಯಾದ ಶರಬತ್ತನ್ನು ಕುಡಿಯಲು ಕೊಡಿ. ಪುನಾರ್ಪುಳಿ ಬೆಲ್ಲ ಶರಬತ್ತು, ಪುನಾರ್ಪುಳಿ ಉಪ್ಪು ಶರಬತ್ತು. ಸಿದ್ಧಪಡಿಸಿಟ್ಟ ಪುನಾರ್ಪುಳಿ ನೀರನ್ನು ಹಾಕಿ ಈ ಉಪ್ಪು ಶರಬತ್ತಿಗೆ ಸಿಹಿ ಶರಬತ್ತಿಗೆ ಹಾಕುವಷ್ಟು ಪುನಾರ್ಪುಳಿಯ ನೀರು ಬೇಕಾಗುವುದಿಲ್ಲ. ಹುಳಿಯನ್ನು ಸರಿದೂಗಿಸುವಷ್ಟು ನೀರನ್ನು ಸೇರಿಸಿಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಸ್ವಲ್ಪ ಶುಂಠಿ ಚೂರುಗಳು, ಖಾರಕ್ಕೆ ತಕ್ಕ ಹಸಿಮೆಣಸನ್ನು ಜಜ್ಜಿಕೊಳ್ಳಿ. ಜಜ್ಜಿದ ಶುಂಠಿ ಚೂರುಗಳು ಹಸಿಮೆಣಸನ್ನು ಹಾಕಿ ಹೆಚ್ಚಿದ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಶ್ರ ಮಾಡಿದರೆ ಪುನಾರ್ಪುಳಿಯ ಉಪ್ಪು ಶರಬತ್ತು ಸಿದ್ಧವಾಯಿತು. ಮಂಜುಗಡ್ಡೆಯ ತುಂಡುಗಳನ್ನು ಹಾಕಿ ಶರಬತ್ತನ್ನು ಕುಡಿಯಲು ಕೊಡಿ. ಪುನಾರ್ಪುಳಿ ಉಪ್ಪು ಶರಬತ್ತು.